ನಮಸ್ಕಾರ ಅಮೋಘ ನ್ಯೂಸ್ಗೆ ಸ್ವಾಗತ ನಾನು ಸ್ಮಿತಾ ಬಾಬು ಅಕಾಲಿಕ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜನವರಿ 9 ಮತ್ತು 10 ನಡೆಯಬೇಕಿದ್ದ ಇತಿಹಾಸ ಪ್ರಸಿದ್ಧ ಗೂಳೂರು ಗಣೇಶ ಜಾತ್ರಾ ಮಹೋತ್ಸವವನ್ನು ಮುಂದೂಡಲಾಗಿದೆ ಎಂದು ಶಿವಕುಮಾರ್ ತಿಳಿಸಿದ್ದಾರೆ ಅಕಾಲಿಕ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜನವರಿ 9 ಮತ್ತು 10 ನಡೆಯಬೇಕಿದ್ದ ಇತಿಹಾಸ ಪ್ರಸಿದ್ಧ ಗೂಳೂರು ಗಣೇಶ ಜಾತ್ರೆಯನ್ನು ಮುಂದೂಡಲಾಗಿದೆ ಗೂಳೂರಿನ ಗಣೇಶ ದೇವಾಲಯದಲ್ಲಿ ಇಂದು ಗ್ರಾಮದ 18 ಕೋಮಿನ ಜನಾಂಗದವರು ಸಭೆ ಸೇರಿ ಅಕಾಲಿಕ ಮಳೆಯಾಗುತ್ತಿರುವುದರಿಂದ ಜಾತ್ರೆಗೆ ಅಡಚಣೆಯಾಗುತ್ತದೆ ಹಾಗಾಗಿ ಮುಂಜಾಗ್ರತೆಯಾಗಿಯೇ ಜನವರಿ 23 ಮತ್ತು 24 ಕ್ಕೆ ಜಾತ್ರೆಯನ್ನು ಮುಂದೂಡಲು ನಿರ್ಮಾಣ ಕೈಗೊಂಡಿದ್ದಾರೆ ಈ ಬಾರಿ ಎರಡನೇ ಬಾರಿಗೆ ಗಣೇಶ ಜಾತ್ರೆಯನ್ನು ಮುಂದೂಡಲಾಗಿದೆ ಗ್ರಾಮ ಪಂಚಾಯಿತಿ ಚುನಾವಣೆ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿದ್ದರಿಂದ ಡಿಸೆಂಬರ್ ತಿಂಗಳಲ್ಲಿ ನಿಗದಿಯಾಗಿದ್ದ ಜಾತ್ರೆಯನ್ನು ಜನವರಿ 9 ಮತ್ತು 10 ಕ್ಕೆ ಮುಂದೂಡಲಾಗಿತ್ತು ಈಗ ಅಕಾಲಿಕ ಮಳೆಯಿಂದಾಗಿ ಮತ್ತೆ ಎರಡನೇ ಬಾರಿಗೆ ಮುಂದಕ್ಕೆ ಹಾಕಲಾಗಿದೆ ಎಂದು ಗೂಳೂರು ಗಣೇಶ ಭಕ್ತ ಮಂಡಳಿ ಅಧ್ಯಕ್ಷರಾದ ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವಕುಮಾರ್ ತಿಳಿಸಿದರು ಅನಿವಾರ್ಯ ಕಾರಣಗಳಿಂದ ಎರಡನೇ ಬಾರಿಗೆ ಗಣೇಶ ಜಾತ್ರೆಯನ್ನು ಮುಂದೂಡಿರುವುದರಿಂದ ಭಕ್ತಾದಿಗಳು ಸಹಕರಿಸಬೇಕು ಎಂದು ಮನವಿ ಮಾಡಿದ್ದರು ಅಕಾಲಿಕ ಮಳೆಯಿಂದಾಗಿ ಗಣೇಶೋತ್ಸವದ ರಥ ಗ್ರಾಮದಿಂದ ಕರೆಯಂಗಳಕ್ಕೆ ಹೋಗಲು ಸಾಧ್ಯವಿಲ್ಲ ಹೊಲಗಳಲ್ಲಿ ರಥ ಸಾಗುವುದಿಲ್ಲ ಹಾಗಾಗಿ ಜಾತ್ರೆಯನ್ನು ಮುಂದೂಡಲಾಗಿದೆ ಎಂದು ಅವರು ಹೇಳಿದರು ಜನವರಿ 23 ಶನಿವಾರದಂದು ರಾತ್ರಿ 10 ಗಂಟೆಗೆ ಗಣೇಶ ಮೂರ್ತಿಯನ್ನು 18 ಕೋಮಿನ ಜನಾಂಗದವರು ಸಮ್ಮುಖದಲ್ಲಿ ದೇವಾಲಯದಿಂದ ಹೊರಗೆ ತರಲಾಗುವುದು ಮಧ್ಯರಾತ್ರಿಯವರೆಗೆ ಮೆರವಣಿಗೆ ನಡೆಸಲಾಗುವುದು ಜಾತ್ರೆಯ ವಿಶೇಷವಾಗಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಸಹ ಏರ್ಪಡಿಸಲಾಗುತ್ತದೆ ಎಂದರು ಜಾತ್ರಾ ಮಹೋತ್ಸವದಲ್ಲಿ ವಿಶೇಷ ಕಲಾ ತಂಡಗಳು ಭಾಗವಹಿಸಿ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಆಕರ್ಷಕ ಪ್ರದರ್ಶನ ನೀಡಲಿವೆ ಎಂದರು ಜನವರಿ 24 ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಮತ್ತೆ ಗಣೇಶ ಮೂರ್ತಿಯ ಮೆರವಣಿಗೆ ಆರಂಭವಾಗಲಿದ್ದು ಗ್ರಾಮದ ರಾಜಬೀದಿಗಳಲ್ಲಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಸಂಜೆ ಕೆರೆಯಲ್ಲಿ ಆಕರ್ಷಕ ಮದ್ದುಗುಂಡಿನ ಪ್ರದರ್ಶನದೊಂದಿಗೆ ಗಣೇಶ ಮೂರ್ತಿ ವಿಸರ್ಜನಾ ಮಹೋತ್ಸವ ನಡೆಯಲಿದೆ ಎಂದು ತಿಳಿಸಿದರು ನಮ್ಮ ದೇವಸ್ಥಾನದ ಅಧ್ಯಕ್ಷರಾದ ನಂದೂರ್ ಶಾಸ್ತ್ರಿ ಅವರೇ ಚಂದ್ರಶೇಖರ್ ಅವರೇ ಮಾಜಿ ಅಧ್ಯಕ್ಷರಾದ ಕೃಷ್ಣೇಗೌಡ ಹಿರಿಯರಾದ ಚಿಕ್ಕಂದೂರ್ನವರೇ ನೂತನ ಸದಸ್ಯರಾದ ನವೀನ್ ಅವರೇ ನಮ್ಮ ಗ್ರಾಮದ ಎಲ್ಲ ಗೋಮಿನ ಜನಾಂಗದವರೇ ನೂತನವಾಗಿ ಆಯ್ಕೆಯಾಗಿರುತ್ತೆ ಈ ದಿವಸ ಈ ಒಂದು ಕಾರ್ಯಕ್ರಮ ಹಾಕಿಕೊಂಡಿರುವ ಉದ್ದೇಶ ನಿನ್ನೆ ಬಂದಂತ ಅಕಾಲಿಕ ಮಳೆಯಿಂದ ಗೂಳೂರು ಗಣಪತಿ ಜಾತ್ರೆ ಒಂಬತ್ತು ಹೊತ್ತು ಇದೇ ತಿಂಗಳು ನಡೆಯಬೇಕಾಯಿತು ಮಳೆ ಬಂದ ಕಾರಣ ಮುಂದಿನ 23 24 ತಾರೀಕು ಈ ಒಂದು ಜಾತ್ರೆಯನ್ನು ನಡೆಸೋದಕ್ಕೆ ನಾವೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಒಂದು ತೀರ್ಮಾನ ಮಾಡಿದ್ದೇವೆ ಆದ್ದರಿಂದ ಆ ತೀರ್ಮಾನದಂತೆ ಪ್ರತಿಯೊಂದು ನಮ್ಮ ಗ್ರಾಮದ ಎಲ್ಲ ಮುಖಂಡರು ಸೇರಿ ಇವತ್ತು ಈಗ ಸಭೆ ಮಾಡ್ತಾ ಇರೋದ್ರಿಂದ ಮುಂದಿನ 23 24 ತಾರೀಕು ಯಾವ ರೀತಿ ಜಾತ್ರೆ ನಡೆಯುತ್ತೋ ಅದೇ ರೀತಿ ನಾವೆಲ್ಲ ಸೇರಿಕೊಂಡು ಈ ಒಂದು ಜಾತ್ರೆಯನ್ನು ಯಶಸ್ವಿ ಮಾಡ್ತೀವಿ ಅವತ್ತು ಕೂಡ ಭಕ್ತಾದಿಗಳು ಮತ್ತು ಬೇರೆ ಬೇರೆ ಕಡೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಇದೇ ರೀತಿ ಸಹಕಾರ ಮಾಡಬೇಕು ಮತ್ತು ಈ ಒಂದು ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ ಎರಡು ದಿನಗಳ ಕಾಲ ನಡೆಯುವ ಗಣೇಶ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಶ್ರೀ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದ್ದರು ಇನ್ನು ಈ ಸಭೆಯಲ್ಲಿ ಗ್ರಾಮದ ಮುಖಂಡರಾದ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣೇಗೌಡ ಚಿಕ್ಕರಂಗಪ್ಪ ಚಂದ್ರಶೇಖರ್ ಬಿಕೆ ಕೃಷ್ಣಮೂರ್ತಿ ಗೂಳೂರು ಸಿದ್ದರಾಜು ಮತ್ತಿತರರು ಪಾಲ್ಗೊಂಡಿದ್ದರು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲವು ಹಕ್ಕಿಗಳು ಅಸಹಜವಾಗಿ ಸತ್ತಿವೆ ಹಕ್ಕಿ ಜ್ವರದಿಂದ ಸತ್ತಿಲ್ಲ ಎಂದು ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು ರಾಜ್ಯದಲ್ಲಿ ಇದುವರೆಗೂ ಯಾವುದೇ ಹಕ್ಕಿ ಜ್ವರ ಪ್ರಕರಣಗಳು ಕಂಡು ಬಂದಿಲ್ಲ ಗಡಿ ಜಿಲ್ಲೆಗಳು ಕೊಡಗು ದಕ್ಷಿಣ ಕನ್ನಡ ಉತ್ತರ ಕನ್ನಡ ಉಡುಪಿ ಜಿಲ್ಲೆಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲವು ಹಕ್ಕಿಗಳು ಅಸಹಜವಾಗಿ ಸತ್ತಿದೆ ಅಷ್ಟೇ ಹಕ್ಕಿ ಜ್ವರದಿಂದ ಸತ್ತಿಲ್ಲ ಎಂದು ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು ಜಿಲ್ಲಾ ಉಸ್ತುವಾರಿ ಹಾಗೂ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಕೊರೋನಾ ಲಸಿಕೆ ಡ್ರೈ ರನ್ ವೀಕ್ಷಣೆ ಮಾಡಿದ್ದರು ಈ ವೇಳೆ ಮಾಧ್ಯಮಗಳಿಗೆ ಪ್ರಕ್ರಿಯೆ ನೀಡಿ ರಾಜ್ಯದಲ್ಲಿ ಇದುವರೆಗೂ ಯಾವುದೇ ಹಕ್ಕಿ ಜ್ವರ ಪ್ರಕರಣಗಳು ಪತ್ತೆಯಾಗಿಲ್ಲ ಕೋಳಿ ಮಾಂಸ ತಿನ್ನುವ ಸಾರ್ವಜನಿಕರು 70-80 ಡಿಗ್ರಿಯಲ್ಲಿ ಬೇಯಿಸಿ ತಿನ್ನಬೇಕು ಕೋಳಿ ಫಾರಂಗಳಿಗೆ ಸ್ಯಾನಿಟೈಸ್ ಮಾಡಬೇಕು ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ಪತ್ತೆಯಾಗಿರುವ ಸತ್ತ ಪಕ್ಷಿಗಳ ಪರೀಕ್ಷಾ ವರದಿ ನೆಗೆಟಿವ್ ಬಂದಿದೆ ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದರು ಜಿಲ್ಲಾ ಆಸ್ಪತ್ರೆಯಲ್ಲಿ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿರುವಂತದ್ದು ನಮಗೆ ತಿಳಿದಿರೋ ಹಾಗೆ ಇವತ್ತು ಎರಡನೇ ತಾಲೀಮನ್ನು ನಾವು ಮಾಡ್ತಾ ಇದ್ದೇವೆ ಲಸಿಕೆ ಡ್ರೈ ರನ್ನನ್ನು ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಇದೆಲ್ಲವನ್ನು ಕೂಡ ನೋಡಲಿಕ್ಕೆ ಸ್ಥಳ ವೀಕ್ಷಣೆಗೆ ಬಂದಿದ್ದೀವಿ ಇವತ್ತು ನಮ್ಮ ಮಾರ್ಗಸೂಚಿ ಏನು ಕೊಟ್ಟಿದ್ವಿ ಸರ್ಕಾರ ಆ ಮಾರ್ಗಸೂಚಿ ಅನ್ವಯ ಇವತ್ತೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಅದೇ ರೀತಿ ನಾಳೆ ಅಥವಾ ನಾಡಿದ್ದು ನಮಗೆ ಅಧಿಕೃತವಾಗಿ ಸರ್ಕಾರ ಕೇಂದ್ರ ಸರ್ಕಾರದಿಂದ ಸುಮಾರು 13,90,000 ಲಸಿಕೆಗಳು ನಮಗೆ ಬರ್ತಾ ಇದೆ
ಇದೆಲ್ಲವನ್ನು ಕೂಡ ಅಧಿಕೃತವಾಗಿ ಸೋಮವಾರದಿಂದ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮೊದಲನೇ ಪ್ರಾಶಸ್ತ್ಯದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತ ಎಲ್ಲ ಆರೋಗ್ಯ ಸಿಬ್ಬಂದಿಯವರಿಗೆ ಕೂಡ ಕೊಡುವಂತದ್ದು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ 630,000 ಜನರು ಸಿಬ್ಬಂದಿಯವರು ಅವರ ಹೆಸರುಗಳನ್ನು ನಮೂದಿಸಿಕೊಂಡಿದ್ದಾರೆ. ಯಾರಾದರೂ ನಮೂದಿಸಿಕೊಳ್ಳದೆ ಹೋದರೆ ಇವತ್ತು ಬೋಧಕ ಸಿಬ್ಬಂದಿಯವರಿಗೂ ಕೂಡ ಕೊಡ್ತೀವಿ. ಇವತ್ತು ನಮ್ಮ ವೈದ್ಯಕೀಯ ಕಾಲೇಜ್ ಇರ್ಬೋದು, ಡೆಂಟಲ್ ಕಾಲೇಜ್ ಇರ್ಬೋದು, ಆಯುಷ್ ಕಾಲೇಜ್ ಇರ್ಬೋದು, ಇವರು ಕೂಡ ಯಾರು ನಮೂದಿಸಿಕೊಂಡಿಲ್ಲ ಅವರು ಕೂಡ ನಮೂದಿಸಿಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೇನೆ. ಅದಕ್ಕೆ ನಾವು ಸಂಬಂಧಿಸಿರತಕ್ಕಂಥ ಎಲ್ಲ ಪತ್ರಿಕೆಗಳಲ್ಲಿ ಕೂಡ ಜಾಹೀರಾತನ್ನು ಕೂಡ ಕೊಟ್ಟಿದ್ದೀವಿ ದಾಖಲಿಸಿಕೊಳ್ಬೇಕು ಅಂತೇಳಿ. ಹಾಗಾಗಿ ಮೊದಲನೇ ಪ್ರಾಸೆಸ್ಗೆ ಇವರು ಕೊಟ್ಟ ಮೇಲೆ ಯಾರಿಗೆ ವಿವಿಧ ರೀತಿಯಲ್ಲಿ ಬೇರೆ ಕಾಯಿಲೆಗಳಿರ್ತದೆ, ಬೇರೆ ತೊಂದರೆಗಳಿರ್ತದೆ, ಆರೋಗ್ಯದ ಸಮಸ್ಯೆಗಳಿರ್ತದೆ, ಅವರು ಮತ್ತು 60 ವರ್ಷದ ಮೇಲ್ಪಟ್ಟಿರ್ತಕ್ಕಂಥವ್ರಿಗೆ ಕೂಡ ಕೊಡಬೇಕು ಅನ್ನೋದು. ಮತ್ತು ಇದರ ಜೊತೆಗೆ ಕೆಲವು ಇಲಾಖೆಗಳ ಇವತ್ತು ಯಾವುದು ನಮ್ಮ ಪೊಲೀಸ್ ಇಲಾಖೆ, ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ, ಈ ಇಲಾಖೆಯ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ಕೊರೋನಾವನ್ನು ನಿಯಂತ್ರಣ ಮಾಡಲಿಕ್ಕೆ ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಮುಂದೆ ನಿಂತು ಕೊರೋನಾ ಯೋಧರ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಇವ್ರಿಗೂ ಕೂಡ. ಇನ್ನು ಈ ವೇಳೆಯಲ್ಲಿ ಜಿಲ್ಲಾಧಿಕಾರಿ ಆರ್ಲತಾ, ಸಿಒ ಶಿವಶಂಕರ್ ಇತರರು ಹಾಜರಿದ್ದರು. ಎನ್ ಸತೀಶ್, ಅಮೋಘ ನ್ಯೂಸ್, ಚಿಕ್ಕಬಳ್ಳಾಪುರ. ಮಕರ ಸಂಕ್ರಾಂತಿ ದಿನದಂದು 1 ವಾರಗಳ ಕಾಲ ಧಾರ್ಮಿಕ ಕ್ಷೇತ್ರಗಳ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಯೋಜನಾ ನಿರ್ದೇಶಕಿ ದಯಾಶೀಲ ತಿಳಿಸಿದ್ದಾರೆ. ಕಳೆದ 40 ವರ್ಷಗಳಿಂದ ರಾಜ್ಯದಲ್ಲಿ ತುಮಕೂರು ಜಿಲ್ಲೆಯಲ್ಲಿ 10 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಜನವರಿ 14 ಮಕರ ಸಂಕ್ರಾಂತಿ ದಿನದಂದು 1 ವಾರಗಳ ಕಾಲ ಧಾರ್ಮಿಕ ಕ್ಷೇತ್ರಗಳ ಸ್ವಚ್ಛತಾ ಅಭಿಯಾನವನ್ನ ಹಮ್ಮಿಕೊಂಡಿರುವುದಾಗಿ ಸಂಸ್ಥೆಯ ಯೋಜನಾ ನಿರ್ದೇಶಕಿ ಶ್ರೀಮತಿ ದಯಾಶೀಲ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೋವಿಡ್ ಇರುವ ಕಾರಣ 10 ರಿಂದ 15 ಜನ ಸ್ವಯಂ ಸೇವಕರು ಸೇರಿ ಎಲ್ಲಿ ಜನರಿಗೆ ಅಗತ್ಯವಿದೆಯೋ ಅಂತಹ ಕಡೆ ಹೋಗಿ ಧಾರ್ಮಿಕ ಕೇಂದ್ರಗಳಾದ ದೇವಾಲಯ, ಮಸೀದಿ, ಮಂದಿರಗಳು, ಚರ್ಚ್ಗಳ ಸುತ್ತಮುತ್ತ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲು ಮುಂದಾಗಿದ್ದೇವೆ. ಇದುವರೆಗೂ 799 ಧಾರ್ಮಿಕ ಕೇಂದ್ರಗಳನ್ನ ಸ್ವಚ್ಛಗೊಳಿಸಲಾಗಿದೆ ಎಂದರು. ಪ್ರಸ್ತುತ ತುಮಕೂರು ಜಿಲ್ಲೆ 1 ಕುಣಿಗಲ್, ಗುಬ್ಬಿ, ತಿಪಟೂರು, ತುರುವೇಕೆರೆ, ತುಮಕೂರು ತಾಲೂಕುಗಳನ್ನ ಒಳಗೊಂಡಿದ್ದು 14,208 ಪ್ರಗತಿ ಬಂಧುಗಳು ತಂಡಗಳಲ್ಲಿ 1,30,200 ಸದಸ್ಯರಿದ್ದಾರೆ. ಇವರಿಗೆ 186 ಕೋಟಿ ಪ್ರಗತಿ ನಿಧಿ ವಿತರಿಸಲಾಗಿದೆ. 15,416 ಜನರಿಗೆ ವಿಮೆ ಯೋಜನೆ ಒಳಪಡಿಸಲಾಗಿದೆ. 5 ತಾಲೂಕುಗಳ 2,468 ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ ನೀಡಲಾಗುತ್ತಿದೆ. ಸಮುದಾಯ ಅಭಿವೃದ್ಧಿ ಅನುದಾನದ ಅಡಿಯಲ್ಲಿ 387 ಕಟ್ಟಡಗಳ ನಿರ್ಮಾಣಕ್ಕೆ ಆರ್ಥಿಕ ಧನ ಸಹಾಯ ನೀಡಲಾಗಿದೆ. ಕೃಷಿಕರಿಗೆ ಅನುಕೂಲವಾಗುವಂತಹ 6 ಕೃಷಿ ಯಂತ್ರಧಾರೆ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು, ಮಕ್ಕಳ ಆನ್ಲೈನ್ ಶಿಕ್ಷಣಕ್ಕೆ ಅನುಕೂಲವಾಗುವ ಜ್ಞಾನತಾಣ ಯೋಜನೆಯಲ್ಲಿ 353 ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಮತ್ತು ಟ್ಯಾಬ್ ವಿತರಿಸಲಾಗಿದೆ. ಮಾಸಾಶನ ಪಡೆಯುತ್ತಿದ್ದ 507 ಕುಟುಂಬಗಳಿಗೆ, ಆರ್ಥಿಕವಾಗಿ ಚೇತರಿಸಿಕೊಳ್ಳದ 119 ಕುಟುಂಬಗಳಿಗೆ ಜನಮಂಗಳ ಕಾರ್ಯಕ್ರಮದ ಅಡಿಯಲ್ಲಿ ವಾತ್ಸಲ್ಯ ಕಿಟ್ಗಳನ್ನು ವಿತರಿಸಲಾಗಿದೆ ಎಂದು ಯೋಜನಾ ನಿರ್ದೇಶಕಿ ಶ್ರೀಮತಿ ದಯಾಶೀಲ ವಿವರ ನೀಡಿದ್ದರು. ತುಮಕೂರು ನಗರದ ಶಾಸಕರ ಕೋರಿಕೆ ಮೇರೆಗೆ ತುಮಕೂರು ನಗರದಲ್ಲಿ 18 ಶುದ್ಧ ಗಂಗಾ ಕುಡಿಯುವ ನೀರಿನ ಘಟಕಗಳನ್ನು ತೆರೆಯಲು ತೀರ್ಮಾನಿಸಿದ್ದು, ಈಗಾಗಲೇ 3 ಘಟಕಗಳು ನಿರ್ಮಾಣಗೊಂಡು ಕಾರ್ಯನಿರ್ವಹಿಸುತ್ತಿವೆ. 5 ಕೇಂದ್ರಗಳು ನಿರ್ಮಾಣ ಹಂತದಲ್ಲಿವೆ. ಉಳಿದ 10ಕ್ಕೆ ಶೀಘ್ರವೇ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಅರ್ಪಿಸಲಾಗುವುದು ಎಂದರು. ಜನವರಿ 14 ಆರಂಭವಾಗುವ 5ನೇ ವರ್ಷದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ದೇವಾಲಯ, ಮಸೀದಿ, ಮಂದಿರ, ಚರ್ಚ್ಗಳ ಸ್ವಚ್ಛತೆಯ ಜೊತೆಗೆ ಅಲ್ಲಿಗೆ ಬರುವ ಜನರಿಗೆ ಸ್ವಚ್ಛತೆಯ ಅರಿವು ಮೂಡಿಸುವ ಕಾರ್ಯವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುತ್ತಿದೆ. ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೆ ಕ್ಷೇತ್ರಾಧ್ಯಕ್ಷರಾದ ವೀರೇಂದ್ರ ಹೆಗಡೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದು ಶ್ರೀಮತಿ ದಯಾಶೀಲ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಯೋಜನಾಧಿಕಾರಿಗಳಾದ ಚನ್ನಕೇಶವ್, ನಾಗರಾಜು ಮತ್ತಿತರರು ಉಪಸ್ಥಿತರಿದ್ದರು. ಇತ್ತೀಚೆಗೆ ನಡೆದ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನನಗೆ ಮೋಸ ಆಗಿದೆ, ಮರು ಚುನಾವಣೆ ನಡೆಸುವಂತೆ ಅಭ್ಯರ್ಥಿ ಜಿಎನ್ ರಂಗರಾಜು ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ನಡೆದ ಗ್ರಾಮ ಪಂಚಾಯತಿ ಚುನಾವಣೆಯ ಮತ ಎಣಿಕೆಯಲ್ಲಿ ಬೆಳದರ ಗ್ರಾಮ ಪಂಚಾಯತಿ ಎಂ ಗೊಲ್ಲಹಳ್ಳಿ ಕ್ಷೇತ್ರದ ಮತ ಎಣಿಕೆಯಲ್ಲಿ ಅಧಿಕಾರಿಗಳು ಎದುರಾಳಿಗಳೊಂದಿಗೆ ಸೇರಿ ನನಗೆ ಮೋಸ ಮಾಡಿದ್ದು, ಜಿಲ್ಲಾ ಚುನಾವಣಾಧಿಕಾರಿಗಳು ಸದರಿ ಕ್ಷೇತ್ರದ ಫಲಿತಾಂಶವನ್ನ ರದ್ದುಪಡಿಸಿ ಮರು ಚುನಾವಣೆ ನಡೆಸುವಂತೆ ಅನ್ಯಾಯಕ್ಕೆ ಒಳಗಾದ ಅಭ್ಯರ್ಥಿ ಜಿಎನ್ ರಂಗರಾಜು ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಎಂ ಗೊಲ್ಲಹಳ್ಳಿ ಕ್ಷೇತ್ರದ ಒಂದು
ಸಾಮಾನ್ಯ ಮಹಿಳೆ ಮತ್ತು ಸಾಮಾನ್ಯ ಕ್ಷೇತ್ರ ಸೇರಿ ಎರಡು ಸ್ಥಾನಗಳಿಗೆ ಆರು ಜನರು ಸ್ಪರ್ಧೆ ಮಾಡಿದ್ದು 804 ಮತಗಳು ಚಲಾವಣೆಯಾಗಿರುತ್ತವೆ. ಮತ ಎಣಿಕೆ ಮುಗಿದಾಗ ಅನುರಾಧ 77, ಭಾಗ್ಯಮ್ಮ 257, ರಾಜೇಶ್ವರಿ 54, ಜಿಎನ್ ರಂಗರಾಜು 152, ಜಿಡಿ ಲೋಕೇಶ್ 151 ಹಾಗೂ ಸಂಜಯ್ ಎಂಬುವವರಿಗೆ 111 ಮತಗಳು ಬಂದಿದ್ದು ಮೊದಲ ಸೂತಿನ ಮತಗಳ ಆಧಾರದಲ್ಲಿ ಭಾಗ್ಯ ಮತ್ತು ಜಿಎನ್ ರಂಗರಾಜು ಅವರನ್ನ ವಿಜೇತರೆಂದು ಘೋಷಣೆ ಮಾಡಿದ್ದರು. ಆದರೆ ಈ ಫಲಿತಾಂಶಕ್ಕೆ ಜಿಡಿ ಲೋಕೇಶ್ ಪರ ಏಜೆಂಟರು ಆಕ್ಷೇಪ ಎತ್ತಿದ ಪರಿಣಾಮ ತಿರಸ್ಕೃತಗೊಂಡ ಮತಗಳಲ್ಲಿ ವಂದನಾ ಲೋಕೇಶ್ ಅವರ ಪರ ಭಾಗ್ಯ ಅವರಿಗೆ 1 ಮತಗಳು ಬಂದ ಪರಿಣಾಮ ಜಿಡಿ ಲೋಕೇಶ್ ಮತ್ತು ರಂಗರಾಜು ಅವರು ಸಮಬಲ ಸಾಧಿಸಿದ್ದರು. ಇಬ್ಬರು ಅಭ್ಯರ್ಥಿಗಳು 152 ಮತಗಳನ್ನ ಬಂದ ಹಿನ್ನೆಲೆಯಲ್ಲಿ ಫಲಿತಾಂಶ ನಿರ್ಧರಿಸಲು ಲಾಟರಿ ಎತ್ತಲು ಮುಂದಾದಾಗ ನಾನು ವಿರೋಧಿಸಿದ್ದೆ ಅಲ್ಲದೆ ಮರು ಎಣಿಕೆಗೆ ಒತ್ತಾಯಿಸಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಪ್ಪದ ಕಾರಣ ನಾನು ಮತ್ತು ನನ್ನ ಸಂಘಟನೆಯಲ್ಲಿರುವ ಅಧಿಕಾರಿಗಳ ಈ ವರ್ತನೆ ವಿರೋಧಿಸಿ ಮತ ಎಣಿಕೆ ಕೇಂದ್ರದಿಂದ ಹೊರಬಂದೆವು. ಆದರೆ ಇದಾದ 30 ನಿಮಿಷಗಳ ನಂತರ ಅಧಿಕಾರಿಗಳೇ ನಮಗೆ ದೂರವಾಣಿ ಕರೆ ಮಾಡಿ ಮರು ಎಣಿಕೆ ಮಾಡುವ ಬನ್ನಿ ಎಂದು ಕರೆಸಿ ಈ ಬಾರಿ ಬರುವ ಫಲಿತಾಂಶಕ್ಕೆ ಇಬ್ಬರು ತಕರಾರು ತೆಗೆಯಬಾರದು ಎಂದು ಒಪ್ಪಿಗೆ ಪತ್ರ ಬರೆಸಿಕೊಂಡು ಮರು ಎಣಿಕೆ ಮಾಡಿದ್ದರು. ಆದರೆ ಮರು ಎಣಿಕೆಯಲ್ಲಿ ಅಭ್ಯರ್ಥಿಗಳು ಪಡೆದಿರುವ ಮತಗಳಲ್ಲಿ ಸಾಕಷ್ಟು ವ್ಯತ್ಯಾಸ ಕಂಡು ಬಂದಿದೆ. ಭಾಗ್ಯ ಅವರಿಗೆ ಹೆಚ್ಚುವರಿಯಾಗಿ 6 ಮತಗಳು, ಜಿಡಿ ಲೋಕೇಶ್ ಅವರಿಗೆ ಹೆಚ್ಚುವರಿಯಾಗಿ 5 ಮತಗಳು ಬಂದರೆ ಜಿಎನ್ ರಂಗರಾಜು ಆದ ನನಗೆ 1 ಮತ ಕಡಿಮೆ ಬಂದಿರುತ್ತದೆ. ಮೊದಲ ಎಣಿಕೆಗಿಂತ ಮರು ಆಯ್ಕೆಯಲ್ಲಿ ಹೆಚ್ಚುವರಿ ಮತಗಳು ಎಲ್ಲಿಂದ ಬಂದವು ಎಂಬುದನ್ನ ಅಧಿಕಾರಿಗಳು ಇದುವರೆಗೂ ಮಾಹಿತಿ ನೀಡುತ್ತಿಲ್ಲ. ಅಲ್ಲದೆ ಮೊದಲ ಸುತ್ತಿನ ಮತ ಎಣಿಕೆಯಲ್ಲಿ ಸುಮಾರು 38 ಜನ ಮತದಾರರು ಕೇವಲ 1 ಅಭ್ಯರ್ಥಿಗೆ ಮಾತ್ರ ಮತ ಹಾಕಿದ್ದು ಎರಡನೇ ಬಾರಿ ಅವುಗಳ ಸಂಖ್ಯೆ ಕಡಿಮೆಯಾಗಲು ಹೇಗೆ ಸಾಧ್ಯ ಎಂಬುದಕ್ಕೆ ಇದುವರೆಗೂ ಅಧಿಕಾರಿಗಳು ಉತ್ತರ ನೀಡುತ್ತಿಲ್ಲ. ಎದುರಾಳಿ ಅಭ್ಯರ್ಥಿಯ ಜೊತೆ ಸೇರಿ ಮತ ಎಣಿಕೆ ಅಧಿಕಾರಿಗಳು ಅವ್ಯವಹಾರ ನಡೆಸಿ ನನ್ನ ಸೋಲಿಗೆ ಕಾರಣವಾಗಿರುವುದು ಸ್ಪಷ್ಟವಾಗಿದೆ. ಅದರಿಂದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ಈಗ ಘೋಷಣೆಯಾಗಿರುವ ಫಲಿತಾಂಶಕ್ಕೆ ತಡೆ ಹಿಡಿದು ಮರು ಚುನಾವಣೆ ನಡೆಸಬೇಕು ಎಂಬುದನ್ನ ನಮ್ಮ ಒತ್ತಾಯವಾಗಿದೆ ಎಂದು ಜಿಎನ್ ರಂಗರಾಜು ತಿಳಿಸಿದರು. ಜಿಎನ್ ರಂಗರಾಜು ಅಂತ, ನಾವು ಎಂ ಕೊಲ್ಲಳ್ಳಿ ಬೆಳದರ ಗ್ರಾಮ ಪಂಚಾಯತಿ ಕೊಲ್ಲಳ್ಳಿ ವಾರ್ಡ್ನ ಅಭ್ಯರ್ಥಿ. ನಮ್ಮದು ಮತ್ತೆ 30ನೇ ತಾರೀಕು ಎಲೆಕ್ಷನ್ ಆಯಿತು ಸರ್. ಆ ಎಲೆಕ್ಷನ್ನಲ್ಲಿ ಕೌಂಟಿಂಗಿಗೆ ಅಂತ ನಾವು ಬಂದ್ವಿ. ಕೌಂಟಿಂಗಲ್ಲಿ ಬಂದಾಗ ನಮ್ಮ 6 ಜನ ಅಭ್ಯರ್ಥಿಗಳಿದ್ವಿ. 6 ಜನ ಅಭ್ಯರ್ಥಿಗಳದ್ದು ಕೌಂಟಿಂಗ್ ಆಯಿತು ಸರ್. ಕೌಂಟಿಂಗ್ ಆದಲ್ಲಿ ಭಾಗ್ಯ ಅವರು ಮೊದಲನೇ ಅಭ್ಯರ್ಥಿ, ಮಹಿಳಾ ಅಭ್ಯರ್ಥಿ ಆಯ್ಕೆ ಆದರು. ಎರಡನೇ ಅಭ್ಯರ್ಥಿ ನಮ್ಮ ಸಾಮಾನ್ಯ ಅಭ್ಯರ್ಥಿ ಅಂದರೆ ಪುರುಷರದ್ದು. ಅದರಲ್ಲಿ ನಂದು ಜಿ ಎನ್ ರಂಗರಾಜು ಅವರು ಒಂದು ಓಟಲ್ಲಿ ಲೋಕೇಶ್ಗಿಂತ ಒಂದು ಓಟಲ್ಲಿ ವಿನ್ ಆದೆ, ಜಯಶೀಲನಾದೆ ಅಂತ ಹೇಳಿ ಘೋಷಣೆ ಮಾಡಿದ್ರು ಸರ್. ಘೋಷಣೆ ಮಾಡಿ ತಿರಸ್ಕೃತ ಮತ ಅಂತ ಎತ್ತಿಕ್ಕಿದ್ರು ಸರ್ 4. ಆ ಮತದಲ್ಲಿ ತಿರಸ್ಕೃತ ಮತಗಳನ್ನು ತಿರು ಮತ್ತೆ ಅವರು ನೋಡಿದಾಗ ಒಂದು ಮತನ ಲೆಕ್ಕಕ್ಕೆ ಪರಿಗಣಿಸಿದ್ರು, ಒಂದು ಮತ ಪರಿಗಣಿಸಿದ್ರು. ಪರಿಗಣಿಸೋದು ಯಾವ ರೀತಿ ಅಂತಂದ್ರೆ ಸರ್, ಒಂದು ಮತ ಖಾಲಿ ಪೇಪರ್ ಇತ್ತು ಅದನ್ನು ತೆಗೆದಾಕಿದ್ರು, ಎರಡನೇದು ಮಧ್ಯದಲ್ಲಿ ಒತ್ತಿದ್ರು ಅದನ್ನು ವೇಸ್ಟ್ ಅಂತ ತೆಗೆದಿಕ್ಕಿದ್ರು, 3 ಜನಕ್ಕೆ ಒತ್ತಿದ್ರು ಅದನ್ನು ತೆಗೆದಿಕ್ಕಿದ್ರು, ಇನ್ನೊಂದರಲ್ಲಿ 4 ಚಿಹ್ನೆ ಬಿದ್ದಿತ್ತು. ಅಂದರೆ ಅದನ್ನು ವೆರಿಫೈ ಮಾಡಿಬಿಟ್ಟು ಅಧಿಕಾರಿಗಳನ್ನೆಲ್ಲ ಕೇಳ್ಕೊಂಬರ್ತೀವಿ ಅಂತ ಹೋಗ್ಬಿಟ್ಟು ಎಲ್ಲ ಕೇಳ್ಕೊಂಡು ಬಂದುಬಿಟ್ಟು ಆ ಒಂದು ಓಟಲ್ಲಿ ಈ ಲೋಕೆ 4 ಜನಕ್ಕೆ ಬಿದ್ದಿಲ್ಲ, 2 ಬಿದ್ದಿದೆ ಸೀಲು, ಇನ್ನೆರಡಕ್ಕೆ ಇಂಕ್ ಆಗಿದೆ, ಅದನ್ನು ತಗೋಬೋದು ಅಂತ ಅಧಿಕಾರಿ ಹೇಳವ್ರೆ, ನಿಮ್ದೇನು ಅಂತ ಎಲ್ಲ ಪರಿಶೀಲನೆ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಪ್ರಗತಿಪರ ಹೋರಾಟಗಾರ ವಾಸುದೇವ ಕುಮಾರ್, ಗ್ರಾಮಸ್ಥರಾದ ಚಂದ್ರಪ್ಪ, ನಾಗರಾಜು, ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸರ್ಕಾರದಿಂದ ಸಿಗುವ ಅನೇಕ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಶೇಖರ್ ತಿಳಿಸಿದರು. ಗೊಲ್ಲ ಸಮುದಾಯವು ತೀರಾ ಹಿಂದುಳಿದಿದ್ದು ಮಹಿಳೆಯರು ಸ್ವಾವಲಂಬಿಯಾಗಿ ಜೀವನ ನಡೆಸಲು ಸರ್ಕಾರದಿಂದ ಅನೇಕ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಶೇಖರ್ ತಿಳಿಸಿದರು. ಪಟ್ಟಣದ ತಿಪ್ಪಿರಯ್ಯನಹಟ್ಟಿಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಗೊಲ್ಲ ಸಮುದಾಯ ಹೆಣ್ಣು ಮಕ್ಕಳಿಗೆ ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದರು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿಯಂತೆ ಹೆಣ್ಣು ಇಂದು ಎಲ್ಲಾ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಆದರೆ ನಮ್ಮ ಗ್ರಾಮೀಣ ಭಾಗಗಳ ಹೆಣ್ಣು ಮಕ್ಕಳು ಇನ್ನು ತೀರಾ ಹಿಂದುಳಿದಿದ್ದು ಅವರಿಗೆ ಸ್ವಾವಲಂಬಿ ಜೀವನ ಕಲ್ಪಿಸಲು ಹಿಂದುಳಿದ ವರ್ಗಗಳ ನಿಗಮದಿಂದ 50,000 ರೂಗಳ ಸಹಾಯಧನ ನೀಡಲಾಗುತ್ತಿದೆ. ಅದನ್ನು ಈ ಸಮುದಾಯದ ಎಲ್ಲಾ ಮಹಿಳೆಯರು ಪಡೆದು ತಮ್ಮ ಸ್ವಂತ ಕಾಲ ಮೇಲೆ ನಿಂತು ಜೀವನ ನಡೆಸಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕ ತಿಮ್ಮಣ್ಣ, ಪಟ್ಟಣ ಪಂಚಾಯತಿ ಸದಸ್ಯ ಮಂಜನ, ಗುಂಪು ಸಾಲಗಳಿರ್ತಾವಲ್ಲ, ನೀವು ಗುಂಪು ಸಂಘ ಮಾಡ್ಕೊಂತಾರಲ್ಲ, ಅದಕ್ಕೆ 1.5 ಲಕ್ಷದಿಂದ 2-3 ಲಕ್ಷವರೆಗೆ ಸಾಲ ಕೊಡ್ತೀವಿ ನಾವು. ಅದಕ್ಕೆ ಎಲ್ಲ ಯೋಜನೆಗಳನ್ನ ನಾವು ಪಡ್ಕೋಬೇಕಂದ್ರೆ ನಾವು ಮುಖ್ಯವಾಹಿನಿಗೆ ಬರಬೇಕು. ಮುಖ್ಯವಾಹಿನಿ ಅಂದ್ರೆ ಎಲ್ಲರ ಜೊತೆಗೆ ಬೆರಿಬೇಕು ನಾವು.
ಎಲ್ಲಾ ಜನಾಂಗದವರು ಕೂಡ ಯಾವ ಜೀವನವನ್ನು ಮಾಡ್ತಾರೋ ಆಗ ನಾವು ಬೆಳಿಬೇಕು, ನಮ್ಮ ಮಕ್ಕಳು ಬೆಳಿಬೇಕು, ನಮ್ಮ ಮಕ್ಕಳು ಓದಿಸ್ಬೇಕು ಅನ್ನೋ ಕಲ್ಪನೆ ನಿಮಗೆ ಬರಬೇಕು. ಹಂಗೆ ನಾವು ಕೂಡ ಪ್ರತ್ಯೇಕವಾಗಿ ನಿಮಗೆ ವರ್ಷ ಪ್ರತಿ ವರ್ಷ ನಿಮ್ಮ ಗಂಗಾ ಕಲ್ಯಾಣ ಅಂತ ಹೇಳಿ ಗಂಗಾ ಕಲ್ಯಾಣ ನಿಮ್ಮ ಜನಾಂಗಕ್ಕೇ ಸೀಮಿತವಾಗಿ ಬರ್ತವೆ. ಗೊತ್ತಾ, ಇಲ್ಲಿವರೆಗೆ ನೀವು ಬೇರೆ ಬೇರೆಯವರು ಗಂಗಾ ಕಲ್ಯಾಣ ಇದ್ದು ಅದರಲ್ಲೂ ಎಮ್ ಎಲ್ ಎ ಅವ್ರ ಕೋಟದಲ್ಲಿ ನಿಮ್ಗೆ ಯಾವ ಜನಾಂಗದವ್ರು ಕೂಡ ಎಮ್ ಎಲ್ ಎ ಅವರು ನಿಮಗೆ ಮಂಜೂರು ಮಾಡ್ಬೋದು. ಅದ್ರ ಜೊತೆಗೆ ನಮ್ಮ ನಿಗಮದಲ್ಲಿ ನಾನು ಕೊಟ್ಟಿದ್ದು 56 ಜನಕ್ಕೆ ಈ ವರ್ಷ ಗಂಗಾ ಕಲ್ಯಾಣವನ್ನು ಮಂಜೂರು ಮಾಡಿದ್ದೀನಿ. ಗೊತ್ತಾ, ಅದು ನಿಮ್ಮ ನಿಮ್ಮ ಜನಾಂಗಕ್ಕೆ ಅಷ್ಟೇ ಸೀಮಿತ. ಯಾವಾಗ ನೀವು ಬರಲ್ಲ, ಮುಖ್ಯವಾಹಿನಿಗೆ ಬರಲ್ಲ, ನೀವು ಅಲ್ಲೇ ಇಲ್ಲೇ ಇದ್ರೆ ನೀವು ಯಾವ ಸವಲತ್ತುಗಳನ್ನು ತಗೊಳ್ಲಿಕ್ಕೆ ಆಗಲ್ಲ. ನೀವು ಯಾವಾಗಲೂ ನನ್ನ ಮಗ ನನ್ನ ಮಕ್ಕಳು ನನ್ನ ಆಗ ಆಗಬಾರ್ದು, ಏನಾದ್ರೂ ಕಷ್ಟ ಬಿದ್ದು ಹೋಗ್ಬೇಕು, ಸಂಪರ್ಕ ಬೆಳೆಸಬೇಕು, ಯಾರನ್ನಾರು ಇಟ್ಕೋಬೇಕು, ಇಂಥವ್ರನ್ನೆಲ್ಲ ಹತ್ರ ಇಟ್ಕೋಬೇಕು. ನಿಮಗೆಲ್ಲ ಮಾರ್ಗದರ್ಶನ ಇದ್ದಾರೆ. ನಿಮ್ಮ ಎಲ್ಲ ಹಟ್ಟಿಯಲ್ಲಿ ಕೂಡ ನಾನು ಎಜುಕೇಷನ್ ಮಾಡಿದವರು ಇವತ್ತು. ಆಮೇಲೆ ಎಜುಕೇಷನ್ ಮಾಡಲಿಕ್ಕೆ ಪ್ರತ್ಯೇಕವಾದ ನಿಮ್ಮೊಂದು ಒಂದು ಸವಲತ್ತುಗಳಿದೆ, ಫೀಸ್ ಕಟ್ಟಂಗಿಲ್ಲ. ಗುರಣ್ಣ, ದೇವರಾಜ ಅರಸು, ಇಲಾಖೆಯ ಸಿಬ್ಬಂದಿಗಳಾದ ತಿಮ್ಮಣ್ಣ, ಗೋವಿಂದರಾಜು, ಮನು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ಉತ್ತಮ ಆರೋಗ್ಯಕ್ಕೆ ವ್ಯಾಯಾಮ ಮಾಡುವುದು ಬಹಳ ಮುಖ್ಯ ಎಂದು ಕೋಲಾರದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂ ಎಲ್ ಅನಿಲ್ ಕುಮಾರ್ ಸಲಹೆ ನೀಡಿದರು. ಉತ್ತಮ ಆರೋಗ್ಯಕ್ಕೆ ವ್ಯಾಯಾಮ ಮಾಡುವುದು ಬಹಳ ಮುಖ್ಯ. ಅದರಲ್ಲೂ ಇಂದಿನ ಯಾಂತ್ರಿಕ ಜೀವನದಲ್ಲಿ ನೈಸರ್ಗಿಕ ಕಸರತ್ತು ಮನುಷ್ಯನಿಗೆ ದುರ್ಬಲವೇ ಸರಿ. ಆದುದರಿಂದ ಅತ್ಯಾಧುನಿಕ ಯಂತ್ರಗಳ ಮೂಲಕ ಅನುಭವ ಇರುವ ತರಬೇತುದಾರರಿಂದ ತರಬೇತಿ ಪಡೆಯುವುದರೊಂದಿಗೆ ನಿಮ್ಮ ಜೀವನ ಶೈಲಿಯನ್ನ ಉತ್ತಮವಾಗಿ ರೂಪಿಸಿಕೊಳ್ಳುವ ಮೂಲಕ ಆರೋಗ್ಯವಂತಹ ದೇಹವನ್ನ ಪಡೆಯಬಹುದೆಂದು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂ ಎಲ್ ಅನಿಲ್ ಕುಮಾರ್ ಸಲಹೆ ನೀಡಿದ್ದರು. ಗುರುವಾರ ಸಂಜೆ ನಗರದ ಮೆಕೆ ವೃತ್ತದ ಬಳಿ ನೂತನವಾಗಿ ಪ್ರಾರಂಭವಾದ ವಿಎಂ ಜಿಮ್ ಅನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿ ಮಾತನಾಡಿದರು. ತರಬೇತಿ ಸಮಯದಲ್ಲಿ ತೆಗೆದುಕೊಳ್ಳಬೇಕಾದ ಆಹಾರದ ಬಗ್ಗೆ ಸವಿಸ್ತಾರವಾಗಿ ವಿವರಣೆ ನೀಡಿದ್ದರಲ್ಲದೆ ಮುಖ್ಯವಾಗಿ ಸ್ಟೆರಾಯ್ಡ್ ತೆಗೆದುಕೊಳ್ಳದೆ ತರಕಾರಿ ಹಣ್ಣುಗಳನ್ನು ನಿಯಮಿತವಾಗಿ ತಿನ್ನುವುದರೊಂದಿಗೆ ಪ್ರತಿನಿತ್ಯ ಅಭ್ಯಾಸದಲ್ಲಿ ತೊಡಗಬೇಕು ಎಂದರು. ನಮ್ಮ ಯುವ ಸ್ನೇಹಿತರಾದಂಥ ಉಸ್ಮಾನು, ನಿಜಾಮು ಮತ್ತು ನೂರ್ ಅವರು, ಇವರು ಮೂರು ಜನ ಸೇರಿಕೊಂಡು ಇವತ್ತು ಬಹುಶಃ ಕೋಲಾರದಲ್ಲಿ ಅತ್ಯಾಧುನಿಕ ಅಂದರೆ ಹೈಟೆಕ್ ಜಿಮ್ಮನ್ನು ಇವತ್ತು ಇವರು ಪ್ರಾರಂಭ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಬಂದಾಗ ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಮತ್ತು ನಮ್ಮೆಲ್ಲ ಸ್ನೇಹಿತರು ವಿಶೇಷವಾಗಿ ನಮ್ಮೊಂದಿಗೆ 28-35 ವಾರ್ಡ್ ಸುಮಾರು 7 ಜನ ಕೌನ್ಸಿಲರ್ಸು ನಮ್ಮ ಹಿರಿಯರಾದಂಥ ಬಾಬ್ಜಾನು, ಕಮರ್ರು, ಅಫ್ಸರ್ರು, ಅಂಬರೀಷು, ಶಫಿ, ಏಜಾಜು, ಇನ್ನೊಬ್ಬ ಏಜಾಜ್ ಇದೆ ಎಲ್ಲೆಲ್ಲಿ ಏ ಇದೆಯಾನಪ್ಪ ಎಲ್ಲ ನಮ್ಮ ಸ್ನೇಹಿತರೊಂದಿಗೆ ನಾವೆಲ್ಲ ಕೂಡ ಬಂದ್ವಿ. ನಮ್ಮೆಲ್ಲ ಯುವ ಸ್ನೇಹಿತರು ಮತ್ತು ಅವ್ರ ಹಿರಿಯರಾದಂಥ ಅವ್ರ ತಂದೆಯವರು ಮತ್ತು ಅವ್ರ ಪಾರ್ಟ್ನರ್ ಆದಂಥ ಜಮೀರ್ ಅವರು ಎಲ್ಲರೂ ಕೂಡ ಪ್ರೀತಿಯಿಂದ ನಮ್ಮನ್ನು ಸ್ವಾಗತ ಮಾಡಿದ್ದಾರೆ. ಇವರು ಇವತ್ತು ಅತ್ಯಾಧುನಿಕವಾದಂಥ, ನಾನು ಆಗಲೇ ಹೇಳ್ದಂಗೆ, ಕೋಲಾರ ನಗರದಲ್ಲಿ ಅತ್ಯಾಧುನಿಕವಾದಂಥ ಹೈಟೆಕ್ ಜಿಮ್ಮನ್ನು ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತರಬೇತಿ ಬಗ್ಗೆ ಉಪನ್ಯಾಸ ನೀಡಿದ ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಪಟು ಮಿಸ್ಟರ್ ಇಂಡಿಯಾ ಅಕ್ಬರ್ ದೇಹದ ಆರೋಗ್ಯ ಕಾಪಾಡಿಕೊಳ್ಳುವುದರ ಬಗ್ಗೆ ಹಾಗೂ ಜಿಮ್ ಬಗ್ಗೆ ಅರಿವು ಮೂಡಿಸುವ ಮೂಲಕ ಸಾಕಷ್ಟು ವಿಷಯಗಳನ್ನು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಮ್ ಮಾಲೀಕರಾದ ಉಸ್ಮಾನ್, ನಗರಸಭಾ ಸದಸ್ಯರುಗಳಾದ ಅಂಬರೀಷ್, ಹಿದಾಯತ್, ಶಫಿ ಬಾಮ್ಜಾನ್, ನ್ಯೂ ಜನರೇಷನ್ ಶಾಲೆಯ ಮಾಲೀಕರಾದ ಜಮೀರ್ ಹಂಜಾ ಮುಂತಾದವರು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ವಕೀಲ್ ನವಿಲೆ ರವೀಂದ್ರ ಅವರ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ವಕೀಲ ನವಿಲೆ ರವೀಂದ್ರ ಅವರ ಹತ್ಯೆಯನ್ನ ಖಂಡಿಸಿ ನಗರದಲ್ಲಿ ಗುರುವಾರ ವಕೀಲರು ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಪ್ರತಿಭಟನೆ ನಡೆಸಿದರು. ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯ ಹರೀಶ್ ಮಾತನಾಡಿ, ವಕೀಲ ರವಿಯವರು ಕೊಲೆಯಾಗಿರುವುದು ದುರದೃಷ್ಟಕರ, ಇದೊಂದು ಘೋರ ಕೃತ್ಯ. ನ್ಯಾಯವನ್ನ ಎತ್ತಿ ಹಿಡಿಯುವ ವಕೀಲರನ್ನೇ ಬರ್ಬರವಾಗಿ ಹತ್ಯೆ ಮಾಡಿರುವುದು ಇಡೀ ಸಮಾಜವೇ ತಲೆ ತಗ್ಗಿಸುವ ವಿಚಾರ. ಈ ಹತ್ಯೆಯ ಆರೋಪಿಗಳನ್ನ ಶೀಘ್ರವಾಗಿ ಬಂಧಿಸಬೇಕು ಎಂದು ಆಗ್ರಹಿಸಿದರು. ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವಕೀಲವರ ಮೇಲೆ ರಾಜ್ಯದಲ್ಲಿ ದಿನೇ ದಿನೇ ಹಲ್ಲೆ ಕೊಲೆ ಪ್ರಯತ್ನ ಹೆಚ್ಚಾಗುತ್ತಿದ್ದು ಹತ್ಯೆಗಳು ನಡೆಯುತ್ತಿವೆ. ನ್ಯಾಯಾಲಯದ ಅಧಿಕಾರಿಗಳಾಗಿರುವ ವಕೀಲರ ರಕ್ಷಣೆಗಾಗಿ ಸರ್ಕಾರಗಳು ಇದುವರೆಗೂ ಯಾವುದೇ ಕಾನೂನುಗಳನ್ನ ರೂಪಿಸದಿರುವುದು ದುರದೃಷ್ಟಕರ. ತಕ್ಷಣವೇ ವಕೀಲರ ರಕ್ಷಣಾ ಕಾಯ್ದೆ ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದರು. ವಕೀಲರು ಈ ಕೃತ್ಯವನ್ನ ಖಂಡಿಸಿ ಕಲಾಪಗಳಿಂದ ದೂರ ಉಳಿತೇವೆ ಅಷ್ಟೇ ಬಿಟ್ಟರೆ ನಾವು ಕೋರ್ಟ್ಗಳಿಗೆ ಬಹಿಷ್ಕಾರ ಅನ್ನೋದು ಕಾನೂನಿನಲ್ಲಿಲ್ಲ. ಯಾಕಂದರೆ ನಾವು ಬಹಿಷ್ಕಾರ ಮಾಡುವುದು ಯಾವುದು ಹತ್ಯೆ ಮಾಡಿದ್ದಾರೆ ಅಂತೇಳಿ ಬಹಿಷ್ಕಾರ ಮಾಡಬಾರ್ದು ನಾವು ಕೋರ್ಟ್ಗಳಿಗೆ. ನಾವು ವಕೀಲರು ಸ್ವಇಚ್ಛೆಯಿಂದ ನಾವು ಕಲಾಪಗಳಿಂದ ದೂರ ಉಳಿದು ಅವ್ರಿಗೆ ಒಂದು ಏನಿವತ್ತು ಕೊಲೆ ಆಗಿದೆ ಅದಕ್ಕೆ ಒಂದು ಸ್ಥೈರ್ಯವನ್ನು ಕೊಡಲಿಕ್ಕೆ, ಮಾನಸಿಕವಾಗಿ ಒಂದು ಸ್ಥೈರ್ಯವನ್ನು ಕೊಡಲಿಕ್ಕೆ ನಾವು ಇಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ
ಕೆಲಸ ಮಾಡ್ತಾ ಇರತಕ್ಕಂತ ವೃತ್ತಿ ಮಾಡ್ತಾ ಇರತಕ್ಕಂತ ವಕೀಲರುಗಳು ಕಲಾಪಗಳಿಂದ ದೂರ ಇಡ್ತೀವಿ. ಇನ್ನು ಈ ಸಂದರ್ಭದಲ್ಲಿ ವಕೀಲರಾದ ರಾಮಕೃಷ್ಣ, ಡಿಸಿ ಮಂಜುನಾಥ್, ಕೃಷ್ಣಮೂರ್ತಿ, ಸುಧಾಕರ್, ಚೇತನ್, ಚಂದ್ರಶೇಖರ್, ಜಿಎಂ ಶ್ರೀನಿವಾಸ್ ಇತರರು ಹಾಜರಿದ್ದರು. ಜಗದೀಶ್ ಬಾಬು, ಅಮೋಘ ನ್ಯೂಸ್ ಶೆಡ್, ಲಗಟ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿರವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದನ್ನ ಖಂಡಿಸಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಚೇಳೂರಿನ ವ್ಯಕ್ತಿಯೊಬ್ಬರು ಇಲ್ಲಿನ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿರವರ ಬಗ್ಗೆ ಹೀನಾಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಮಾತನಾಡಿ ಅವಮಾನ ಮಾಡಿದ್ದು, ಇದನ್ನು ಖಂಡಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಂಪಂಗಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದರು. ಕೆಲ ಸಮಯ ಮುಖ್ಯ ರಸ್ತೆಯನ್ನ ಬಂದ್ ಮಾಡಿ ರಸ್ತೆಯಲ್ಲಿ ಕುಳಿತು ಪ್ರತಿಭಟನಾಕಾರರು ಅವಹೇಳನಕಾರಿ ಹೇಳಿಕೆ ನೀಡಿರುವ ಚೇಳೂರಿನ ಮಧುಸೂದನ್ ರೆಡ್ಡಿ ಎಂಬಾತನನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು. ವಾಹನಗಳ ನಿಲುಗಡೆಯಿಂದಾಗಿ ಕೆಲ ವಾಹನ ಸವಾರರು ಅಸಹನೆ ವ್ಯಕ್ತಪಡಿಸಿದರು. ಇದರಿಂದ ಕೆಲ ಸಮಯ ಬಿಗುವಿನ ವಾತಾವರಣ ಉಂಟಾಯಿತು. ಪೊಲೀಸ್ ಉಪನಿರೀಕ್ಷಕ ಗೋಪಾಲ್ ರೆಡ್ಡಿ ಪ್ರತಿಭಟನೆಯನ್ನ ತಾಲೂಕು ಕಚೇರಿ ಮುಂದೆ ನಡೆಸುವಂತೆ ಪ್ರತಿಭಟನಾಕಾರರ ಮನವೊಲಿಸಿದ ನಂತರ ಪ್ರತಿಭಟನೆಯನ್ನು ತಾಲೂಕು ಕಚೇರಿಯ ಮುಂಭಾಗ ನಡೆಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಮುಖಂಡರು, ನಮ್ಮ ಶಾಸಕರು ಒಬ್ಬ ಸರಳ ಸಜ್ಜನ ವ್ಯಕ್ತಿ, ಪಕ್ಷಾತೀತವಾಗಿ ಎಲ್ಲರೊಂದಿಗೆ ಪ್ರೀತಿ ಸೌಜನ್ಯದಿಂದ ವರ್ತಿಸುತ್ತಾರೆ. ವಿಧಾನಸಭೆಯಲ್ಲಿಯೂ ಸಹ ವಿರೋಧ ಪಕ್ಷಗಳ ಶಾಸಕರುಗಳು ಇವರ ವ್ಯಕ್ತಿತ್ವದ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಾರೆ. ಅಂತಹ ವ್ಯಕ್ತಿಯ ಬಗ್ಗೆ ತುಚ್ಛವಾಗಿ ಮಾತನಾಡಿರುವ ಕಿಡಿಗೇಡಿಯನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ವೈಯಕ್ತಿಕ ಹೇಳಿಕೆ ಅಲ್ಲ, ಇದರ ಹಿಂದೆ ಕಾಣದ ಒಂದು ಕೈವಾಡಗಳು ಕೆಲಸ ಮಾಡ್ತಾ ಇದೆ. ಈಗ ಎಲ್ಲೋ ಬೆಂಗಳೂರಿಂದ ಒಂದು ಒಂದು ಗಂಟೆಗೆ ಇಲ್ಲಿ ಜರ್ನಿ ಮಾಡಬಹುದು ಅಂತಕ್ಕಂಥ ಒಂದು ಬೆಂಗಳೂರಿನ ಒಂದು ಕ್ರಿಮಿಗಳು ಇಲ್ಲಿ ಬಂದು ಈ ನಾಟಕವನ್ನು ಆಡಿಸ್ತಾ ಇದ್ದಾರೆ. ನಿಜಕ್ಕೂ ಆ ನಾಟಕಗಳು ಏನು ಕೆಲಸ ಮಾಡೋದಿಲ್ಲ. ನಿಮ್ಮ ಅಭಿಪ್ರಾಯದ ಪ್ರಕಾರವಾಗಿ ನಿರಂತರವಾಗಿ ಈ ಹುಚ್ಚುತನವನ್ನು ಬಿಟ್ಟು ಶಾಸಕರು ಮಾಡುವಂಥ ಒಳ್ಳೆಯತನವನ್ನು ಗೌರವಿಸುವಂಥ ಒಂದು ವ್ಯಕ್ತಿಗಳಿಗೆ ಈ ಕಾಲ ಬರ್ತದೆ ಹೊರತು ಇಲ್ಲಿ ಏನೇನೋ ಮಾಡಿ ಕುತಂತ್ರಗಳು ಮಾಡಿದೆ ಈ ಜನ ಆಯ್ಕೆ ಮಾಡ್ತಕ್ಕಂಥ ಒಂದು ಸ್ಥಿತಿಯಲ್ಲಿಲ್ಲ. ನಮ್ಮ ಶಾಸಕರು ಆಯ್ಕೆ ಆಗಿರ್ತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಪತ್ರಕರ್ತರು 20 ವರ್ಷಗಳ ಕಾಲ ನಿರಂತರವಾಗಿ ಜನರ ಮಧ್ಯದಲ್ಲಿ ಇದ್ದುಕೊಂಡು ಜನರ ಸೇವೆಯನ್ನು ಮಾಡಿ ಆಯ್ಕೆ ಮಾಡಿರ್ತಕ್ಕಂಥ ಒಂದು ಶಾಸಕರೇ ಹೊರತು ಇವತ್ತು ಅಧಿಕಾರಕ್ಕೆ ಅವರು ಅಂಟಿಕೊಂಡಿರ್ತಕ್ಕಂಥ ಒಬ್ಬ ಶಾಸಕರು ಅಲ್ಲ. ಇನ್ನು ಈ ಸಮಯದಲ್ಲಿ ಕಾಂಗ್ರೆಸ್ ಮುಖಂಡರಾದ ಇಸ್ಮಾಯಿಲ್ ಆಜಾದ್, ಕೃಷ್ಣೇಗೌಡ, ರಮೇಶ್, ಅಂಬರೀಷ್, ನಾಗರೆಡ್ಡಿ, ನರಸಿಂಹಮೂರ್ತಿ ಸೇರಿದಂತೆ ಪಕ್ಷದ ಅನೇಕರು ಭಾಗವಹಿಸಿದ್ದರು. ವಿ ರಾಜಶೇಖರ್, ಅಮೋಘ ನ್ಯೂಸ್, ಗುಡಿಬಂಡೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.